ಇಂದಿನ ತರಗತಿಗೆ ತಮಗೆಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾರೆ. ವಿದ್ಯಾರ್ಥಿಗಳೇ, ಇಂದಿನ ನಮ್ಮ ತರಗತಿಯಲ್ಲಿ ನಾವು ಕನ್ನಡದ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಿಭಕ್ತಿ ಪ್ರತ್ಯಯಗಳು ಎಂಬುದರ ಬಗ್ಗೆ ಚರ್ಚೆ ಮಾಡ್ಕೊಳ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ತಮಗೆಲ್ಲರಿಗೂ ಸಹ ತಿಳಿದಿರುವಂಥದ್ದು ವಿಭಕ್ತಿ ಪ್ರತ್ಯಯಗಳು 5ನೇ ತರಗತಿಯಿಂದ ಹಿಡಿದು ಇಂದಿನವರೆಗೂ ನೀವು ಬಿಟ್ಟರು ನಿಮ್ಮನ್ನು ಬಿಡದೆ ಹಿಂಬಾಲಿಸುತ್ತಿರುವುದು ಅಂತ ಯಾವುದಾದ್ರೂ ಒಂದು ವ್ಯಾಕರಣದಲ್ಲಿ ಬರುವಂತಹ ಅಂಶ ಇದ್ರೆ ಅದು ವಿಭಕ್ತಿ ಪ್ರತ್ಯಯಗಳು ಎಂದು ಕರೀತೀವಿ. ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ವಿಭಕ್ತಿ ಪ್ರತ್ಯಯಗಳು ಎಷ್ಟಿವೆ? ಎಷ್ಟು? 8. ವೆರಿ ಗುಡ್. ಒಟ್ಟು ವಿಭಕ್ತಿ ಪ್ರತ್ಯಯಗಳ ಸಂಖ್ಯೆ ಎಷ್ಟಿವೆ ಇಲ್ಲಿ? 8 ವಿಭಕ್ತಿ ಪ್ರತ್ಯಯಗಳಿವೆ. ಅವು ಯಾವ್ಯಾವು? ಪ್ರಥಮ ವಿಭಕ್ತಿ ಪ್ರತ್ಯಯ, ದ್ವಿತೀಯ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಪ್ರತ್ಯಯ, ಚತುರ್ಥಿ ವಿಭಕ್ತಿ ಪ್ರತ್ಯಯ, ಪಂಚಮಿ ವಿಭಕ್ತಿ ಪ್ರತ್ಯಯ, ಷಷ್ಠಿ ವಿಭಕ್ತಿ ಪ್ರತ್ಯಯ ಹಾಗೂ ಸಪ್ತಮಿ ವಿಭಕ್ತಿ ಪ್ರತ್ಯಯ, ಕರೆಯದಾಗಿ ಸಂಬೋಧನಾ ವಿಭಕ್ತಿ ಪ್ರತ್ಯಯ ಎಂದು ಒಟ್ಟು 8 ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಾವು ಚರ್ಚಿಸೋಣ. ಈ ವಿಭಕ್ತಿ ಪ್ರತ್ಯಯದಲ್ಲಿ ಪುನಃ 2 ರೀತಿಯಕ್ಕೆ ನಾವು ಹೋಗ್ಬೇಕಾಗುತ್ತೆ. ಮೊದಲನೇದು ಹೊಸಗನ್ನಡ, ನಂತರ ಹಳೆಯ ಕನ್ನಡ ಎಂಬುದನ್ನ ನಾವು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ನಮ್ಗೆಲ್ಲರೂ ತಿಳಿದಿರುವ ಹಾಗೆ ಪ್ರಥಮ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ನಾವೇನಂತ ಕರಿತೀವಿ? ಊ ಅಂತ ಕರಿತೀವಿ. ಪ್ರಥಮ ವಿಭಕ್ತಿಗೆ ಬರುವಂತ ಪ್ರಥಮ ವಿಭಕ್ತಿ ಪ್ರತ್ಯಯನ ಹೊಸ ಕನ್ನಡದಲ್ಲಿ ಊ ಅಂತ ಕರಿತೀವಿ, ಹಳೆ ಕನ್ನಡದಲ್ಲಿ ಹ್ಮ್ ಅಂತ ಕರಿಬೇಕಾಗುತ್ತೆ. ಅರ್ಧ ಮಾ ಹ್ಮ್ ಅಂತ ಕರಿಬೇಕಾಗುತ್ತೆ. ಹಾಗಾದ್ರೆ ನಾವು ಯಾವ ರೀತಿ ಪ್ರಯೋಗ ಮಾಡಬೇಕು? ಪ್ರಥಮ ವಿಭಕ್ತಿ ಪ್ರತ್ಯಯ ಊ ಹೊಸ ಕನ್ನಡದಲ್ಲಿ ರಾಮನು ಅಂತ ಕರಿತೀವಿ, ಹಳೆ ಕನ್ನಡದಲ್ಲಿ ಹ್ಮ್ ಅಂತ ಕರಿತೀವಿ. ಅದನ್ನ ರಾಮಮ್ಮಂ ಎಂದು ನಾವು ಪ್ರಯೋಗ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ಸುಲಭವಾಗಿ ನೀವು ಅರ್ಥೈಸ್ಕೋಬೇಕು. ಯಾಕಪ್ಪ ಅಂತಂದ್ರೆ, ನಮಗೆ ಈಗಾಗಲೇ ವಿಭಕ್ತಿ ಪ್ರತ್ಯಯಗಳು ಬರ್ತವೆ, ನಮ್ಗೆಲ್ಲ ಗೊತ್ತಿರುವುದೇ ಎನ್ನುವಂತಹ ನಿರ್ಲಕ್ಷ್ಯ ಮಾಡಿದಾಗಲ್ಲೇ ಪರೀಕ್ಷೆಯಲ್ಲಿ 7 ಅಂಕಕ್ಕೆ ಕಡಿತವಾಗುತ್ತೆ. ನಿಮಗೆ ಪ್ರಥಮ ವಿಭಕ್ತಿ ಪ್ರತ್ಯಯ ಊ, ಅದರ ಪ್ರಯೋಗ ನಾವು ಹೇಗ್ ಮಾಡ್ಬೇಕು? ರಾಮನು, ಹಳೆ ಕನ್ನಡದಲ್ಲಿ ಹ್ಮ್, ಅದರ ಪ್ರಯೋಗ ಹೇಗ್ ಮಾಡ್ಬೇಕಾಗುತ್ತೆ? ರಾಮಮಂ ಅಂತ ಮಾಡಬೇಕಾಗುತ್ತೆ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು, ರಾಮನನ್ನು ಹಳೆ ಕನ್ನಡದಲ್ಲಿ ಅಂ, ಪ್ರಯೋಗ ಹೇಗ್ ಬರುತ್ತೆ ಹಳೆ ಕನ್ನಡದಲ್ಲಿ? ರಾಮನಂ ಎಂದು ನಾವು ಕರೀತಾ ಹೋಗ್ತೀವಿ. ಇದಾಗಿದ್ರೆ ಪ್ರಥಮ ವಿಭಕ್ತಿ ಪ್ರತ್ಯಯ ಊ ರಾಮನು, ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಇಲ್ಲಿ ಬಂದ್ರೆ ರಾಮನನ್ನು ಅಂತ ಕರಿತೀವಿ. ತೃತೀಯ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಪ್ರತ್ಯಯ ಇಂದ, ಅದರ ಪ್ರಯೋಗ ರಾಮನಿಂದ ಎಂದು ನಾವು ಬರೀತಾ ಹೋಗ್ಬೇಕಾಗುತ್ತೆ. ಅದೇ ತೃತೀಯ ವಿಭಕ್ತಿ ಪ್ರತ್ಯಯ ಹಳೆಗನ್ನಡದಲ್ಲಿ ಇಂದ ಎಂದು ಕರಿತೀವಿ. ಆಗ ಪ್ರಯೋಗ ಹೇಗಪ್ಪ ಆಗುತ್ತಂದ್ರೆ ರಾಮನಿಂ, ರಾಮನಿಂದಂ ಎಂದು ಕರಿತಾ ಹೋಗ್ತೀವಿ. ಪ್ರಥಮ ಊ, ಪ್ರಥಮ ಊ, ದ್ವಿತೀಯ ಅನ್ನು, ತೃತೀಯ ಇಂದ. ಚತುರ್ಥಿ ಹೋಗೋಣ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಗೆ, ಇಕೆ, ಕೆ, ಅಕ್ಕೆ, ಹಳೆ ಕನ್ನಡದಲ್ಲಿ ಗೆ, ಕೆ, ಕೆ, ಗೆ, ಕೆ, ಕೆ. ಅದರ ಪ್ರಯೋಗ ನಾವು ಹೇಗೆ ಮಾಡ್ತೀವಿ ಅಂತಂದ್ರೆ ರಾಮನಿಗೆ ಹೊಸಗನ್ನಡದಲ್ಲಿ, ರಾಮಂಗೆ ಹಳೆ ಕನ್ನಡದಲ್ಲಿ ಪ್ರಯೋಗವನ್ನ ಮಾಡ್ತೀವಿ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಕೆ, ಇಕೆ, ಕೆ, ಅಕ್ಕೆ, ಹಳೆ ಕನ್ನಡದಲ್ಲಿ ಗೆ, ಕೆ, ಕೆ. ಹೊಸಗನ್ನಡದಲ್ಲಿ ಯಾವ ರೀತಿಯಾಗಿ ನಾವು ಪ್ರಯೋಗ ಮಾಡ್ತೀವಿ? ರಾಮನಿಗೆ. ಯಾವುದು? ಚತುರ್ಥಿ ವಿಭಕ್ತಿ ಪ್ರತ್ಯಯ. ಹಳೆ ಕನ್ನಡದಲ್ಲಿ ಅದನ್ನು ಹೇಗೆ ಮಾತಾಡ್ತೀವಿ? ಅದರ ಬಗ್ಗೆ ರಾಮಂಗೆ ಎಂದು ಕೇಳ್ತೀವಿ. ಹಾಗಾಗಿ ಪಂಚಮಿ ವಿಭಕ್ತಿ ಪ್ರತ್ಯಯ, ಪಂಚಮಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ದೆಸೆಯಿಂದ. ಪಂಚಮಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ದೆಸೆಯಿಂದ, ಹಳೆಗನ್ನಡದಲ್ಲಿ ಅತ್ತಣೀ. ಆವಾಗ ಅದರ ಪ್ರಯೋಗ ಹೇಗೆ ಮಾಡ್ತೀವಿ ಅಂದ್ರೆ ಹೊಸಗನ್ನಡದಲ್ಲಿ ರಾಮನ ದೆಸೆಯಿಂದ,
ಹಳೆ ಕನ್ನಡದಲ್ಲಿ ರಾಮನ ಅತ್ತಣಿ ಇದೆ. ಅಂದ್ರೆ ಇನ್ನೊಂದ್ಸಲ ಪಂಚಮಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ದೆಸೆಯಿಂದ, ಹಳೆಗನ್ನಡದಲ್ಲಿ ಅತ್ತಣಿ. ಅದರ ಒಂದು ಪ್ರಯೋಗ ಅಂದ್ರೆ ಪಂಚಮಿ ವಿಭಕ್ತಿ ಪ್ರತ್ಯಯ ಪ್ರಯೋಗವನ್ನ ವ್ಯಾಪತಿ ಬಳಕೆ ಮಾಡ್ತೀವಿ ಅಂತಂದ್ರೆ ಹೊಸಗನ್ನಡದಲ್ಲಿ ರಾಮನ ದೆಸೆಯಿಂದ, ಹಳೆಗನ್ನಡದಲ್ಲಿ ರಾಮನ ಅತ್ತಣಿ. ಇಲ್ಲಿಗೆ ಪ್ರಶ್ನೆ ಉದಯಿಸ್ತದೆ ಸರ್, ತೃತೀಯ ವಿಭಕ್ತಿ ಪ್ರತ್ಯಯ ಇಂದ ಅಂತಿದೆ, ಇಲ್ಲಿ ಪಂಚಮಿಯಲ್ಲೂ ರಾಮನ ದೆಸೆಯಿಂದ ಅಂತಿದೆ, ಅದನ್ನ ನಾವು ಹೇಗೆ ಗುರುತಿಸಬೇಕು ಅಂತಂದ್ರೆ ಪಂಚಮಿ ಭಕ್ತಿ ಪ್ರತ್ಯಯದಲ್ಲಿ ದೆಸೆಯಿಂದ ಅಂತ ಬಂದಿದ್ರೆ ಮಾತ್ರವೇ ಪಂಚಮಿ ಅಂತ ಬರಿಬೇಕು, ಇಂದ ಅಂತ ಬಂದಿದ್ದಾರೆ ನೀವು ತೃತೀಯ ಭಕ್ತಿ ಪ್ರತ್ಯಯದಲ್ಲಿ ಗುರುತಿಸಬೇಕಾಗುತ್ತೆ. ಕಡೆಯದಾಗಿ ನಮಗೆ ನಂತರ ಸೃಷ್ಟಿ ವಿಭಕ್ತಿ ಪ್ರತ್ಯಯ, ಸೃಷ್ಟಿ ವಿಭಕ್ತಿ ಪ್ರತ್ಯಯ ಹೊಸ ಕನ್ನಡದಲ್ಲಿ ಆ, ಹಳೆ ಕನ್ನಡದಲ್ಲೂ ಸಹ ಆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯ ಗೊಂದಲ ಇರುವುದಿಲ್ಲ, ಹೊಸ ಕನ್ನಡದಲ್ಲೂ ಹಾಗೂ ಹಳೆ ಕನ್ನಡದಲ್ಲೂ ಸಹ ಆ ಅಂತನೇ ಇದೆ. ಅದರ ಪ್ರಯೋಗವನ್ನು ನಾವು ರಾಮನ ಎಂದು ಹೊಸ ಕನ್ನಡ ಹಾಗೂ ಹಳೆ ಕನ್ನಡ ಎರಡರಲ್ಲೂ ಒಂದೇ ರೀತಿಯಾಗಿ ಗುರುತಿಸಬಹುದು. ವಿದ್ಯಾರ್ಥಿಗಳೇ, ಸೃಷ್ಟಿ ವಿಭಕ್ತಿ ಪ್ರತ್ಯಯ ಹೊಸ ಕನ್ನಡದಲ್ಲೂ ಹಾಗೂ ಹಳೆ ಕನ್ನಡದಲ್ಲೂ ಆ ಅಂತಿರುವ ಕಾರಣ ನೀವು ಸುಲಭವಾಗಿ ಗುರುತಿಸಬಹುದು. ರಾಮನ ಎಂಬ ಶಬ್ದ ಬಂದ ತಕ್ಷಣ ನೀವು ನೇರವಾಗಿ ಯಾವುದೇ ಯೋಚನೆ ಮಾಡದಂತೆ ಸೃಷ್ಟಿ ಎಂದು ಗುರುತಿಸಬಹುದು. ಸಪ್ತಮಿ ವಿಭಕ್ತಿ ಪ್ರತ್ಯಯ, ಸಪ್ತಮಿ ವಿಭಕ್ತಿ ಪ್ರತ್ಯಯ ಹೊಸ ಕನ್ನಡದಲ್ಲಿ ಅಲ್ಲಿ ಮತ್ತು ಇಲ್ಲಿ, ಅಲ್ಲಿ ಇಲ್ಲಿ ಅಂತ ಶಬ್ದ ಬಂದಾಗ ನೀವು ಯಾವುದನ್ನು ಗುರುತಿಸಬೇಕಾಗುತ್ತೆ? ಸಪ್ತಮಿ ಅಂತ. ಹಳೆ ಕನ್ನಡದಲ್ಲಿ ಆದ್ರೆ ಓಲ್ಡ್ ಏ ಓಲ್ಡ್, ಆಗ ಅದರ ಪ್ರಯೋಗ ಹೇಗಿದೆ ಅಂದ್ರೆ ಹೊಸ ಕನ್ನಡದಲ್ಲಿ ರಾಮನಲ್ಲಿ, ಹಳೆ ಕನ್ನಡದಲ್ಲಿ ರಾಮನೋಳ್, ರಾಮನೋಳ್ ಎಂದು ನಾವಿಲ್ಲಿ ಗುರುತಿಸ್ತಾ ಹೋಗ್ತೀವಿ. ವಿದ್ಯಾರ್ಥಿಗಳೇ, ಸಪ್ತಮಿ ಭಕ್ತಿ ಪ್ರತ್ಯಯಗಳ ಹೊಸ ಕನ್ನಡದ ರೂಪ ಅಲ್ಲಿ ಮತ್ತು ಇಲ್ಲಿ ಇರುತ್ತೆ. ಹಳೆ ಕನ್ನಡದಲ್ಲಿ ಓಲ್ ಏ ಓಡು ಎನ್ನುವಂತಹ ಒಂದು ಪದಗಳು ಬಂದಾಗ ನೀವು ಸಪ್ತಮಿ ಎಂಬುದನ್ನ ಗುರುತಿಸಬೇಕಾಗುತ್ತೆ. ಅಂತಹ ಒಂದು ಪ್ರಯೋಗ ಮಾಡೋದ್ರಲ್ಲಿ ಏನ್ ಮಾಡ್ತೇವೆ, ಯಾವುದೋ ಒಂದು ಶಬ್ದದಲ್ಲಿ ರಾಮನಲ್ಲಿ ಎಂಬ ಶಬ್ದ ಬಂದಾಗ ಅಲ್ಲಿ ಅಲ್ಲಿ ಇರುವಂತಹದ್ದನ್ನ ವಿಭಕ್ತಿಯನ್ನು ಗುರುತಿಸಿ ನೀವು ಸಪ್ತಮಿ ಎಂದು ಬರೀಬೇಕಾಗುತ್ತೆ. ಒಂದು ವೇಳೆ ಹಳೆ ಕನ್ನಡದಲ್ಲಿ ಕೇಳಿದ್ರೆ ರಾಮನೋಳ್, ಈ ಓಳಿದಲ್ವ, ಈ ಓಳನ್ನು ಗಮನಿಸಿದ ತಕ್ಷಣ ನೀವು ಸಪ್ತಮಿ ಎಂದು ನೀವು ಗುರುತಿಸಬಹುದು. ಹಾಗೆಯೇ ಕಡೆಯದಾಗಿ ಸಂಬೋಧನ ವಿಭಕ್ತಿ ಪ್ರತ್ಯಯ, ವಿದ್ಯಾರ್ಥಿಗಳೇ ಸಂಬೋಧನ ವಿಭಕ್ತಿ ಪ್ರತ್ಯಯದಲ್ಲಿ ಬರುವಂಥದ್ದು ಆ ಏ ಈಗ ಈ ಉದ್ದೇಶದಿಗೆ ದೀರ್ಘ ಸ್ವರದ ತರ ಕಾಣಿಸುತ್ತೆ. ದೀರ್ಘ ಸ್ವರದ್ದು ಸ್ವಸ್ವರ ಅಲ್ಲ, ದೀರ್ಘ ಸ್ವರ ಆ ಏ ಇರ ಈ ಈ ರೀತಿ ಶಬ್ದಗಳು ಬಂದಾಗ ನೀವು ಸಂಬೋಧನ ಎಂಬುದನ್ನ ಗುರುತಿಸಬಹುದು. ಹಳೆ ಕನ್ನಡದಲ್ಲೂ ಸಹ ಆ ಏ ಇರ ಈ ಎಂಬಂತಹ ಒಂದು ಅಕ್ಷರಗಳೇ ನಮಗೆ ಕಾಣಿಸ್ತದೆ. ಹಾಗಾಗಿ ಅದರ ಪ್ರಯೋಗ ನೀವು ಹಳೆ ಕನ್ನಡ ಮತ್ತು ಹೊಸಗನ್ನಡದಲ್ಲಿ ರಾಮ ಎಂಬಂತದ್ದು ಈಗ ಇರಬೇಕು, ರಾಮನೇ ಎಂಬಂತದ್ದು ಈಗ ಇದ್ರೆ ನೀವು ಕಣ್ಣು ಮುಚ್ಚಿಕೊಂಡು ಸಹ ಏನಾದ್ರು ಬರೀಬೇಕಾಗುತ್ತೆ, ಸಂಬೋಧನ ವಿಭಕ್ತಿ ಪ್ರತ್ಯಯ ಎಂದು ಬರೆಯಬೇಕಾಗುತ್ತದೆ. ವಿದ್ಯಾರ್ಥಿಗಳೇ, ಇದು ಪ್ರತಿ ಪರೀಕ್ಷೆಯಲ್ಲಿ ಕೇವಲ ಎರಡು ಅಂಕಗಳಿಗೆ ಕೇಳುವಂತಹ ಒಂದು ವಿಭಕ್ತಿ ಪ್ರತ್ಯಯಗಳಾಗಿರುತ್ತೆ. ನೀವು ಗಮನದಲ್ಲಿಟ್ಕೊಳ್ಳಿ, ಪ್ರಥಮ ವಿಭಕ್ತಿ ಪ್ರತ್ಯಯ ಉ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು, ತೃತೀಯ ವಿಭಕ್ತಿ ಪ್ರತ್ಯಯ ಇಂದ, ಚತುರ್ಥಿ ವಿಭಕ್ತಿ ಪ್ರತ್ಯಯ ಎ ಕೆ ಕೆ ಅಕ್ಕೆ, ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ, ಷಷ್ಠಿ ವಿಭಕ್ತಿ ಪ್ರತ್ಯಯ ಆ, ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಇಲ್ಲಿ, ಸಂಬೋಧನ ವಿಭಕ್ತಿ ಪ್ರತ್ಯಯ ಆ ಏ ಇರ ಈ ಎಂಬಂತಹ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ನೀವು ನೇರವಾಗಿ ಬರೆಯಬಹುದಾಗುತ್ತೆ ಅತ್ಯಂತ ಸುಲಭವಾಗಿ. ವಿದ್ಯಾರ್ಥಿಗಳೇ, ಈಗಾಗಲೇ ಇದು ನಿಮಗೆ ಅತ್ಯಂತ ಸುಲಭವಾಗಿ ನಿಮ್ಮ
ಹಿಂದಿನ ತರಗತಿಗಳಲ್ಲಿ ನಿಮ್ಮ ಕನ್ನಡ ಬೋಧಕರು ಸುಲಭವಾಗಿ ಅರ್ಥೈಸಿರ್ತಾರೆ. ಹಾಗಾಗಿ ಇದನ್ನ ನಿಮಗೆ ನೆನಪಿಸ್ತಾ ಇದ್ದೀನಿ. ಪರೀಕ್ಷಾ ದೃಷ್ಟಿಯಿಂದ ಎರಡು ಅಂಕಗಳಿಗೆ ಇದು ಬಹಳ ಮುಖ್ಯವಾಗಿರುತ್ತದೆ.